ಅಂದವನು ಅವನೇ ತಾನೇ ಹೇಳ್ಬರಿ ನೀ ಹೇಳ್ಬರಿ ಕೊಲೆಗಾರ ನಾನೇ ನಾನೇ ಅಂದವನು ಅವನೇ ತಾನೇ ಹೇಳ್ಬರಿ ನೀ ಹೇಳ್ಬರಿ ಈ ಅಂಜದ ಎದೆಯಲ್ಲಿ ನಂಜೆ ಎಲ್ಲ ತಕ್ಕುವ ಬಾಳಲ್ಲ ತಲೆ ತಗ್ಗಿಸಿ ಬಾಳಲ್ಲ ಈ ಆಚಾರ್ಯ ಕೆನಪುವ ಗಂಡು ಇನ್ನೂ ಹುಟ್ಟಿಲ್ಲ ಹುಟ್ಟಿಲ್ಲ. ಕೇಳಿಸಿಕೊಂಡೆ ಮಂಗಳ ನಿನ್ನ ಭಕ್ತಿ ಭಾವನೆಗಳೆಲ್ಲ. ಯಾರವರು? ಹೆದರಬೇಡ ಬಾಲೆ, ನಾನೇ ಕೋಟ್ಯಾಧೀಶ್ವರ ಎಮ್ಮೆಲೆ ವೀರನಗೌಡ. ತಾವಿಲ್ಲಿಗೆ ಬಂದ ಕಾರಣ? ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ. ಆ ನಿಮ್ಮ ಸಂಬಂಧ ಕೇಳುವ ನಮ್ಮ ಯಜಮಾನರು ಈಗ ಮನೆಯಲ್ಲಿ ಇಲ್ವಲ್ಲ. ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರಂತ ನಾನು ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿಯ ಕೈ ಹಿಡಿದಳು ಅಂದೇ ನಿನ್ನ ಅಂಗ ಸುಖವನ್ನು ಬಯಸಿ ನಿನ್ನ ಹತ್ತಿರ ಬಂದಿರುವೆ ಮಂಗಳ. ಗೌಡ್ರೆ, ನಿಮ್ಮ ತಂಗಿಯೊಬ್ಬಳು ನನ್ನ ಮೈದನ ಹೆಂಡತಿ ಅಂತ ನೀವೇ ಹೇಳ್ತಾ ಇದ್ದೀರಿ. ಅವಳು ನನ್ನ ತಂಗಿಯಾಗಿ ಈ ನಮ್ಮ ಮನೆಗೆ ಬಂದ್ರೆ ನಾನು ಕೂಡ ನಿಮಗೆ ಹಿರಿಯ ತಂಗಿ ಅಲ್ವೇ? ಹಿರಿಯ ತಂಗಿ ಅದರ ಸೇಡಿಗಾಗಿಯೇ ನಿನ್ನ ಅಂಗ ಸುಖವನ್ನು ಬಯಸಿ ಆ ಭಾವನೆ ಬದಲಾಯಿಸಿ ನಿನ್ನನ್ನು ಬರಮಾಡಿಕೊಳ್ಳುತ್ತಿದ್ದೇನೆ ಮಂಗಳ. ಶ್ರೀಮಂತನ ಮಗಳ ಎಂಬ ಕಬರಿಲ್ಲದೆ ಒಬ್ಬ ತಿರುಕ ಅನಾಥ ನನ್ನ ತಂಗಿಯ ಕೈ ಹಿಡಿದು ಕೋಟ್ಯಾಧಿಪತಿಯಾರು. ನಾನು ನಿನ್ನನ್ನು ಬಯಸಿದ್ರಲ್ಲಿ ಏನು ತಪ್ಪಿದೆ ಮಂಗಳ? ಇದು ಪೂರಾ ತಪ್ಪು. ಗೌಡ್ರೆ, ನಿಮ್ಮ ತಂಗಿಯೊಬ್ಬಳು ಮದುವೆಯಾಗದ ತರುಣಿ ಹೆಣ್ಣು. ಅವಳನ್ನ ಮದುವೆಯಾಗದ ನನ್ನ ಮೈದುನ ಬಯಸದ್ದು ಸರಿಯಾಗಿದೆ. ಆದ್ರೆ ನಾನೊಬ್ಬಳು ಮದುವೆಯಾದ ಮುತ್ತೈದ ಹೆಣ್ಣು. ಒಬ್ಬ ದೇವಪುರುಷನ ಸತ್ತಾಗಿದ್ದೀನಿ ಅಂದಾಗ ನನ್ನನ್ನ ನೀವು ಬಯಸುವುದು ಪೂರಾ ಶುದ್ಧ ತಪ್ಪು. ಮಂಗಳ, ತಪ್ಪು ಒಪ್ಪು ನಿದರ್ಶನ ಹೇಳಿ ಈ ನನ್ನ ಸುದರ್ಶನಕ್ಕೆ ಅಡ್ಡಿಯಾಗಿ ಸಾಯಬೇಡ. ಸುಮ್ಮನೆ ನಿನ್ನ ಮೈ ನನಗೆ ಒಪ್ಪಿಸಿ ಆನಂದ ಪಡೆಯೋ ಇಲ್ಲ. ಏನು ಮಾಡ್ತೀಯೋ ನೀಚು? ರಾಜಕಾರಣಿಗಳಿರೋದು ಜನರ ರಕ್ಷಣೆಗಾಗಿ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ಇದನ್ನ ತಿಳಿಯದೆ ನೀನನ್ನ ಮುಟ್ಟೋದಕ್ಕೆ ಮುಂದೆ ಬಂದ್ರೆ ಜಟ್ಟಿ ನನ್ನ ಮೈದನ ನಿನ್ನ ಚಂಡ ತೆಗೆದೆ ಬಿಡಲಾರ. ಚೆಂಡು ಅದು ವೀರಾದಿವೀರ ಚಕ್ರವರ್ತಿ ಚಕ್ರೇಶ್ವರನ ಚೆಂಡು. ಚೆಂಡು ತೆಗೆಯುವ ಚಂಡಿ ಚಾಮುಂಡಿಯ ಇವನು ಯಾರು? ಪೊಂಡರ ಗಂಡ ನರಕಾಸುರ ಪ್ರಚಂಡು. ಕಣ್ಣು ಇಟ್ಟಿದ್ದಾನೆಂದರೆ ಕರಿ ತಗೊಳ್ಳದೆ ಬಿಡಲಾರ ಈ ಭೂಪತಿ ಗಂಡ. ಮರ್ಯಾದೆಯಿಂದ ನಿನ್ನ ಚೀಲ ನನಗೆ ಒಪ್ಪಿಸಿ ಅಪ್ಪಿಕೊಂಡು ಆನಂದ ಪಡುವು, ಇಲ್ಲ ನಿನ್ನ ಪ್ರಾಣ ತೆಗೆಯಲು. ಪ್ರಾಣ? ಏಯ್ ಹುಚ್ಚು ರಾಜಕಾರಣಿಯೇ, ಈ ನನ್ನ ದೇಹ ನನ್ನ ಗಂಡನಿಗೆ ಬೀಸಿಲಿಟ್ಟ ಎಡೆ ತೊಡೆ ಮೊದಲ ಶ್ರೀಮಂತ ಭಂಡಾರಿಗಲ್ವಾ? ನನಗೆ ನನ್ನ ಪ್ರಾಣ ಮುಖ್ಯ ಅಲ್ಲ, ನನ್ನ ಶೀಲ ಮುಖ್ಯ. ಗಂಡಸಾಗಿದ್ರ ಹಾರಿಸೋ ಗಂಡ ಶೀಲ. ಪ್ರಾಣಕ್ಕಿಂತ ಶೀಲ ಮುಖ್ಯವೇ ನಿನಗೆ? ತಾಳು. ನನ್ನ ಪ್ರಾಣವನ್ನೇ ತೆಗೆದುಬಿಟ್ಟೆ. ನನ್ನ ಶಾಪ ನನಗೆ ತಟ್ಟದೆ ಬಿಡೋದಿಲ್ಲ.
ಧರ್ಮದ ನುಡಿ ಕೊನೆಗೊಂದು ದಿನ ಬೆಂಕಿ ಕಿಡಿಯಾಗಿ ನಿನ್ನ ಪ್ರಾಣ ತೆಗೆಯದೆ ಬಿಡ ಸ್ವಾಮಿ. ಮಂಗಳ ಮಂಗಳ, ಏನಿದು ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ನಿನ್ನನ್ನು ಸಾಯಿಸಿದವನು? ಮಾತನಾಡಿ ಹೇಳು ಮಗಳ, ಹೇಳು. ಏನೋ ಧರ್ಮಾನಂದನ, ಇವಳನ್ನು ಮಾತನಾಡದಾಗಿ ಮಾಡಿ ಮನಸ್ಸಿನಂತೆ ಗುಂಡು ಹಾಕಿ ಈಗ ಮಾತನಾಡುವಂತೆಯಾ? ಏನ್ ನೀಚ, ನಿನಗೆ ಅನ್ನ ಎಂದು ಹೇಳಿಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗುತ್ತದೆ. ಬೀರ್ನ ಸಂಚಿನಿಂದ ಹೊಂಚು ಹಾಕಿ ಕೊಂದ ಪಾಪಿ ನೀನು. ಬಿಸಿ ಅರೆಸ್ಟ್ ಮಾಡಿ ಇವನನ್ನು. ತಮ್ಮ ತಮ್ಮ, ಏನು ಮಾತನಾಡುತ್ತಿರುವೆ ನೀನು? ನನ್ನ ದೇವತೆಯನ್ನು ನಾನೇ ಕೊಲ್ಲುವೆನೆ. ಈ ನಿನ್ನಣ್ಣನ ಮಾತಿನಲ್ಲಿ ನಿನಗೆ ವಿಶ್ವಾಸವಿಲ್ಲವೇ? ವಿಶ್ವಾಸವಿಲ್ಲದ ವಿಶ್ವಾಸಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನಿಗೆ ಮಡದಿಯಾಗಿ ತಂದೆ. ಈಗ ನಿನ್ನ ಹೆಂಡತಿಯನ್ನೇ ಕೊಲೆ ಮಾಡಿದ ಕೊಲೆಗಾರ ನೀನು. ನಿಜ ಮಗಳು ಅದಮ್ಮ. ತಮ್ಮ, ಅಣ್ಣನಲ್ಲದೆ ತಂದೆಗೆ ಸಮಾನನಾಗಿರುವ ನನ್ನ ಹೊಡಿತೇನಪ್ಪ ಹೊಡೆ. ನಿನಗೆ ತೃಪ್ತಿಯಾಗು ತನಕ ಹೊಡೆ. ಆದರೆ ಕೊಂದವ ನೀನು ಅಂತ ಮಾತ್ರ ಅನ್ನಬೇಡಪ್ಪ, ಅನ್ನಬೇಡ. ನನಗೆ ಬುದ್ಧಿವಾದ ಹೇಳುವ ಕೊಲೆಗಡಕ. ತಮ್ಮ, ಸಾಕು ಬಿಡು. ಬಾಳ ಹೊತ್ತು ಹೊಡೆದ್ರ ಈ ಊರು ಜನ ನೋಡ್ತಾರ. ನಿನಗ ಮರುವಾದಿ ಬೇಡ ಅಂದ್ರ ನಿನಗ ತೃಪ್ತಿ ಆಗೋ ತನಕ ಹೊಡಿತಮ್ಮ, ಹೊಡೆ. ತಮ್ಮ ತಮ್ಮ, ನೀನು ಚಿಕ್ಕವನಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ದೊಡ್ಡವನನ್ನಾಗಿ ಮಾಡಿದ ತಪ್ಪಿಗೆ ನನಗೆ ಚೆನ್ನಾಗಿ ಹೊಡಿತಮ್ಮ, ಚೆನ್ನಾಗಿ ಹೊಡೆ. ಆದರೆ ಸಿಕ್ಕಂತೆ ಸಾಲ ಮಾಡಿ ನಿನ್ನನ್ನು ಓದಿಸಿ ದೊಡ್ಡವನನ್ನಾಗಿ ಮಾಡಿದ ತಪ್ಪಿಗೆ ಚೆನ್ನಾಗಿ ಹೊಡೆತಮ್ಮ, ಚೆನ್ನಾಗಿ ಹೊಡೆ. ಬಾಯ್ ಮುಚ್ಚು ಪಾಪಿ. ನನಗೆ ಓದಲಿಕ್ಕೆ ಹಣ ಕೊಟ್ಟು ನನಗೆ ಅಧಿಕಾರ ಕೊಡಿಸಿದ್ದು ನನ್ನ ದನಿ MLA ವೀರನಗೌಡ. ನಿನಗೆ ಓದಿಸಿ ಅಧಿಕಾರ ಕೊಟ್ಟವನು ಆ ಗೌಡನೇ. ಆಯ್ತಪ್ಪ, ಆಯ್ತು. ಇನ್ನೇನಿದೆ? ಇವಳನ್ನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮಾರಂಭವನ್ನು ತಪ್ಪಿಸಿ ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಮದುವೆಗೆ ಮನೆ ಹೆಚ್ಚಿದ ಪಾಪಿ ನೀನು. ನನ್ನ ಹತ್ತಿಗೆ ಬಂದ ಕೊಲೆಗಾರ ನೀನು. ಅಯ್ಯೋ ಶಿವ ಶಿವ, ಕೇಳಲಾರೆ ಇಂಥ ಬಿರುನುಡಿಗಳನ್ನು. ಗುರು ಶ್ರೀ ಅದ್ದಾನಂದ ಪ್ರಭುವೇ, ನನ್ನ ತಮ್ಮನ ಮಾತಿಗೆ ನೀವೇ ಸಾಕ್ಷಿ. ಆ ನಿನ್ನ ಪವಿತ್ರ ಪಾದವೇ ಸಾಕ್ಷಿ. ಇಲ್ಲಿಯವರೆಗೂ ನಾನು ಧರ್ಮದಿಂದ ನುಡಿಯುತ್ತಾ ಬಂದಿದ್ದರೆ ನನ್ನ ಧರ್ಮದ ನುಡಿಯನ್ನೇ ನುಡಿಯುತ್ತಾ ಬಂದಿದ್ದರೆ ಆ ನನ್ನ ಧರ್ಮದ ನುಡಿ ಎಂದು ಬೆಂಕಿಯ ಕಿಡಿಯಾಗಿ ಇವನ ಬಾಳನ್ನೇ ಸುಟ್ಟು ಹಾಕಲಿ. ಜೈ ಶ್ರೀರಾಮ್. ಹಾ ಸಾಹೇಬರೇ, ಸಂತೋಷವಾಗಿ ಎಳೆದೊಯ್ಯಿರಿ ನನ್ನನ್ನು.
ಬಿಸಿ ಈ ಸೇವೆಯನ್ನು ಪತ್ರ ಮಾಡಿ ಸ್ಟೇಷನ್ಗೆ ನಡೆಯಿರಿ. ಈ ಬಡವಳ ಬಾಳಲಿ ಬಿರುಗಾಳಿ ಬೀಸಿದೆ, ಕೈ ತುತ್ತು ಕೊಟ್ಟ ತುಂಬೈ ಕಣ್ಣೀರ ಬಾಯಿದೆ. ಈ ಬಡವನ ಬಾಳಲಿ ಬಿರುಗಾಳಿ ಬೀಸಿದೆ, ಕೈ ತೊಟ್ಟ ಕಣ್ಣಿಗಾಗಿ ಕಣ್ಣೀರ ಸುರಿಸಿದೆ. ಬಡವರ ಗೋಳವನ್ನು ಇಲ್ಲಿ ಯಾರು ಕೇಳಿದೆ, ಬಡವರ ಗೋಳವನ್ನು ಇನ್ಯಾರು ಕೇಳಿದೆ. ನ್ಯಾಯಕ್ಕೆ ನ್ಯಾಯವಿಲ್ಲ ಬರಿದಾದ ಬಾಳಿಗೆ, ನ್ಯಾಯಕ್ಕೆ ನ್ಯಾಯವಿಲ್ಲ ಬರಿದಾದ ಬಾಳಿಗೆ. ಈ ಅನ್ಯಾಯನ್ನು ನೀನು ಕಂಡೆದು ಕುಂತಿಯ, ಈ ಅನ್ಯಾಯನ್ನು ನೀನು ಕಂಡು ಸುಮಕುಂತಿಯ. ಈ ಬಡವನ ಬಾಳಲಿ ಬಿರುಗಾಳಿ ಬೀಸಿದೆ, ಹರಿದಾದ ಈ ಮನಕ್ಕೆ ಬರಿದಾದ ಆಯಿತೆ, ಬರಿದಾದ ಈ ಮನಕ್ಕೆ ಬರಿವಾದವಾಯಿತೆ.